ಹಾಯ್ ಹೆಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಈಗ ಮಕ್ಕಳೆಲ್ಲ ಸ್ಕೂಲ್ ಹೋದರು, ಬೆಳಗ್ಗೆ ಅವ್ರು ಹೋದ್ಮೇಲೆ ನನ್ನ ಕ್ಲೀನಿಂಗ್ ಕೆಲಸ, ಬೆಳಗಿನ ರುಟೀನ್ ಶುರು ಆಗೈತಿ. ಇವತ್ತು ನಾನು ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನನ್ನ ರುಟೀನ್ ಹೇಗಿರ್ತೈತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಕೆಲವೊಂದು ಇದರಲ್ಲಿ ಇರೋದಿಲ್ಲ, ಯಾಕಂದರೆ ಡೈಲಿ ಅಂತೂ ನಾನು ಬೆಡ್ಶೀಟ್ ವಾಶ್ ಮಾಡೋಕ್ಕಾಗೋದಿಲ್ಲ. ಬೆಡ್ಶೀಟ್ ವಾಶ್ ಮಾಡಿ ಆಲ್ಮೋಸ್ಟ್ ಒಂದು ವಾರ ಆಗಿತ್ತು. ನಾನು ವೀಕ್ಲಿ ಕಂಪಲ್ಸರಿ 2 ಟೈಮ್ಸ್ ಆದರೂ ಬೆಡ್ಶೀಟ್ ವಾಶ್ ಮಾಡೇ ಮಾಡ್ತೇನೆ. ಸೊ ಬಿಸಿಲಂತೂ ಭಾಳ ಇತ್ತು, ಹಾಗಾಗಿ ವಾಷಿಂಗ್ ಮೆಷಿನ್ಗೆ ಹಾಕೋಣ ಅಂಥೇಳಿ ಬೆಡ್ಶೀಟ್ ಎಲ್ಲ ತೆಗೆಯತ್ತೇನೆ. ಅದಾದಮೇಲೆ ನೆಕ್ಸ್ಟು ನೈಟ್ ಮಕ್ಕಳೆಲ್ಲ ಓದಿದ್ರಲ್ಲ, ಬುಕ್ಸ್ ಎಲ್ಲ ಹಾಗಂಗೆ ಇಟ್ಬಿಟ್ಟಿರ್ತಾರೋ, ನನಗೂ ನೈಟ್ ಟೈರ್ಡ್ ಆಗಿರ್ತೇನೆ, ಅವೆಲ್ಲ ಜೋಡಿಸಿಡೋಕ್ಕಾಗೋದಿಲ್ಲ. ಅವ್ರು ಸ್ಕೂಲ್ಗೆ ಹೋದ್ಮೇಲೆ ಶ್ರೇಯಸ್ದು ಚಿಂಟುಂದು ಬುಕ್ಸ್ ಎಲ್ಲ ಸಪ್ರೇಟ್ ಮಾಡಿ ಇಡಕ್ಕತ್ತಿದ್ದೆ. ಮೇಲ್ಗಡೆ ಸ್ಟಡಿ ಏರಿಯಾ ಇದ್ದರೂ ಕೂಡ ನಾನು ನನ್ನ ಕಣ್ಣು ಮುಂದೆನೇ ಇರಲಿ ಅಂಥೇಳಿ ಇಬ್ರಿಗೂ ಇಲ್ಲೇ ಓದ್ಸೋಕೆ ಕೂರಿಸಿರ್ತೇನೆ. ಯಾಕಂದ್ರೆ ಮೇಲ್ಗಡೆ ಅವ್ರು ಏನು ಮಾಡತ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಇಲ್ಲೇ ಆದರೆ ನಾನು ಅಡುಗೆ ಮಾಡ್ತಾ ಮಾಡ್ತಾ ಬಂದು ಏನು ಓದತ್ತಾರೋ, ಏನು ಮಿಸ್ಟೇಕ್ ಮಾಡಿದಾರೋ ಅದೆಲ್ಲ ನೋಡ್ಬೋದು. ಶ್ರೇಯಸ್ ಕೂಡ ಇಲ್ಲೇ ಓದ್ತಾನು. ಮುಂಚೆ ಎಲ್ಲ ಅವ್ನು ಮೇಲ್ಗಡೆ ಫ್ಲೋರಲ್ಲಿ ಓದ್ತಾ ಇದ್ದ ಸ್ಟಡಿ ಏರಿಯಾದೊಳಗೆ, ಬಟ್ ಬೇಡ, ನನ್ನ ಕಣ್ಣು ಮುಂದೆನೇ ಓದು ಅಂಥೇಳಿ ನಾನು ಇಲ್ಲೇ ಕೂರಿಸ್ಕೊಂಡಿರ್ತೇನೆ. ಅದಾದಮೇಲೆ ಎಲ್ಲ ಇಲ್ಲೇ ಓದ್ಕೋತಾರಂದಮೇಲೆ ಚಿಂಟು ಅಂತೂ ಇರೇಸರಿಂದ ಎಲ್ಲ ಅಳಗಿಸಿ ಅಳಗಿಸಿ ಎಲ್ಲ ಅಲ್ಲಿ ಗಲೀಜು ಮಾಡಿಬಿಟ್ಟಿರ್ತಾನು. ಸೊ ಎಲ್ಲ ಜಾಡಿಸಿ ಇನ್ನೆಲ್ಲ ನಾನು ಗುಡಿಸ್ಕೋಬೇಕು. ಒಂದೊಂದು ಸಾರಿ ಮಕ್ಕಳು ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆನೂ ನಾನು ಈ ಥರ ಗುಡಿಸೋದು ಒರೆಸೋದು ಬಾಗಿಲು ತೊಳೆದೆಲ್ಲ ಆಗಿರುತ್ತೆ, ಬಟ್ ಒಂದೊಂದು ಸಾರಿ ಅವ್ರು ಹೋದ್ಮೇಲೆ ಮಾಡ್ಕೊಂಡಿರ್ತೀನಿ. ತಿಂಡಿ ಕೆಲಸ ಕಮ್ಮಿ ಇತ್ತಂದರೆ ಏನು ಟೆನ್ಷನ್ ಇಲ್ಲ, ಈಗ ಇಡ್ಲಿ ಮಾಡಿದರೆ ಸಾಂಬಾರು ಚಟ್ನಿ ಆ ಥರ ಕೆಲಸ ಏನಾದರೂ ಇದ್ದರೆ ಮಾತ್ರ ನಂದು ಗುಡಿಸೋದು ಎಲ್ಲ ಲೇಟ್ ಆಗಿಬಿಡ್ತೈತಿ. ಮೇನ್ ಅವ್ರು ಹೋದ್ಮೇಲೇ ಸ್ವಲ್ಪ ಆರಾಮಾಗಿ ಎಲ್ಲ ಇದನ್ನು ಮಾಡ್ಕೊಳ್ಳೋದು ಒಳ್ಳೇದಂತ ಅನಿಸ್ತದೆ ನನಗೆ, ಯಾಕಂದರೆ ಆರಾಮಾಗಿ ಟೈಮ್ ಸಿಗ್ತೈತಿ. ಅವರಿದ್ದಾಗ ಸ್ವಲ್ಪ ಅವ್ರನ್ನ ರೆಡಿ ಮಾಡಬೇಕು, ಇದೆಲ್ಲ ಮಾಡಬೇಕು ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಆಗಕ್ಕೆ ಶುರು ಆಗಿಬಿಡ್ತೈತಿ. ಇನ್ನೇನಿಲ್ಲ, ಗುಡಿಸ್ಕೋಬೇಕು ಕಸ ಎಲ್ಲ. ನಾನು ಮನೆಯೆಲ್ಲ 2 ಫ್ಲೋರ್ ಐತಿ, ಯಾರನ್ನಾದರೂ ಗುಡಿಸೋಕೆ ಒರೆಸ್ಕೋಕೆ ಇಟ್ಕೋ ಅಂತ ಮನೇಲೆಲ್ಲರೂ ಹೇಳ್ತಿರ್ತಾರೋ, ಬಟ್ ಏನಾದರೆ ನಾನು ಮಾಡಿದ ನನಗೆ ಖುಷಿ ಕೆಲಸ. ನನಗೆ ಇಷ್ಟು ದಿವಸ ಎಲ್ಲ ನಾನೇ ಮಾಡ್ಕೊಂಡು ಬಂದೇನಲ್ಲ, ಹಾಗಾಗಿ ನನಗೆ ಯಾರು ಮಾಡಿದ್ರೂ ಇಷ್ಟ ಆಗೋದಿಲ್ಲ. ಸೊ ನಾನೇ ಪರ್ಫೆಕ್ಟಾಗಿ ಕ್ಲೀನಾಗಿ ಮಾಡಿದ್ದೇನೆ, ನನಗೊಂಥರ ಮನಸ್ಸಿಗೆ ಖುಷಿ ಸಮಾಧಾನ. ಸೊ ಕೆಳಗಡೆ ಫ್ಲೋರ್ದೆಲ್ಲ ನಾನು ಕಸ ಗುಡಿಸ್ಕೊಂಡಾಯಿತು. ಮೇಲ್ಗಡೆ ಫ್ಲೋರ್ ಒಳಗೆ ಸ್ವಲ್ಪ ಅಲ್ಲಲ್ಲೇ ಧೂಳು ಬಿದ್ದಿತ್ತು, ಎಲ್ಲ ಜಾಡಿಸ್ಕೊಂಡು ಗುಡಿಸತ್ತಿದ್ದೆ. ಆನ್ಲೈನ್ ಕ್ಲಾಸ್ ಇದ್ದಾಗ ಲ್ಯಾಪ್ಟಾಪ್ಗೆ ಇಬ್ಬರು ಜಗಳ ಮಾಡ್ತಾಯಿದ್ರು ನನಗೆ ಬೇಕು ಅಂಥೇಳಿ, ಈಗ ಅದನ್ನು ನೋಡೇ ಇಲ್ಲ ಇಬ್ಬರು ಆ ಕಡೆ. ಕೆಳಗಡೆ ಫ್ಲೋರನ್ನು ನಾನು ಡೈಲಿ ಒರೆಸ್ಕೊಳ್ತೀನಿ ಕಸ ಗುಡಿಸಿ, ಬಟ್ ಮೇಲ್ಗಡೆ ಫ್ಲೋರಲ್ಲಿ ನಾವು ಯಾರು ಓಡಾಡೋದಿಲ್ಲ ಜಾಸ್ತಿ ಹೆಚ್ಚಾಗಿ, ಹಾಗಾಗಿ ಇಲ್ಲಿ ಒಂದು ದಿವಸ ಬಿಟ್ಟು ಒಂದು ದಿವಸ ಗುಡಿಸಿರ್ತೇನೆ ನಾನು. ಇಲ್ಲೇನಷ್ಟು ಧೂಳು ಆಗಿರೋದಿಲ್ಲ, ಏನಾದರೂ ಇಬ್ಬರು ಸೇರಿ ಇಲ್ಲಿ ಓದ್ಕೊಳ್ಳೋಕೆ ಕೂತ್ಕೊಂಡ್ರೆ ಮಾತ್ರ ಗ್ಯಾರಂಟಿ. ಇಲ್ಲೆಲ್ಲ ಚಾಕ್ಲೇಟ್ ಪೀಸಸ್ಸು ಪೇಪರ್ ಪೀಸಸ್ಸು ಬಿದ್ದೇ ಬಿದ್ದಿರ್ತವೆ, ಹಾಗಾಗಿ ಡೈಲಿ ನಾನು ಗುಡಿಸ್ತಾ ಇದ್ದೆ ಹೋದ ವರ್ಷ ಎಲ್ಲ ಲಾಸ್ಟ್ ಟೈಮು ಆನ್ಲೈನ್ ಕ್ಲಾಸ್ ಇದ್ದಾಗ. ಸೊ ಸ್ಕೂಲ್ ಹೋಗಿಬಿಡ್ತಾರಲ್ಲ, ಹಾಗಾಗಿ ಅಷ್ಟೊಂದೇನು ಇಲ್ಲಿ ಧೂಳೆಲ್ಲ ಇರೋದಿಲ್ಲ, ಏನು ಅಷ್ಟು ಗಲೀಜು ಇರೋದಿಲ್ಲ. ಒಂದು ದಿವಸ ಬಿಟ್ಟು ಒಂದು ದಿವಸ ನಾನು ಇಲ್ಲಿ ಕ್ಲೀನ್ ಮಾಡ್ಕೊಂಡಿರ್ತೇನೆ. ಅದಾದಮೇಲೆ ನೆಕ್ಸ್ಟು ನೆಲ ಒರೆಸತ್ತಿದ್ದೆ. ನೆಲ ಒರೆಸೋದು ಅಷ್ಟೊಂದು ನನಗೆ ಈ ಥರ ಇದು ಬಕೆಟ್ ತೊಗೊಂಡೇನಲ್ಲ ಮಾಪ್ ಬಕೆಟು, ಹಾಗಾಗಿ ಅಷ್ಟೊಂದು ಕಷ್ಟನೇ ಅನಿಸಿಲ್ಲ, ಈಸಿಯಾಗಿ ಒರೆಸ್ಕೊಂಡು ಬಿಡ್ತೇನೆ. ತುಂಬ ಜನ ಕೇಳ್ತಾ ಇದ್ದರು ನೀವು ಯಾವುದು ಯೂಸ್ ಮಾಡೋದು ಮಾಪ್ ಬಕೆಟ್ ಅಂಥೇಳಿ. ನಾನು ಗಾಲಾದ್ದು ತೊಗೊಂಡೇನಿ ಅಮೆಝಾನ್ ಒಳಗೆ, 1100 ಮೋಸ್ಟ್ಲಿ ಅನಿಸ್ತತಿ. ಚಲೋ ಬಂದತ್ತಿ, ಆಲ್ರೆಡಿ 6 ಮಂತ್ಸ್ ಆಯಿತು, ಅದಕ್ಕಿಂತ ಮುಂಚೆನೂ ಯೂಸ್ ಮಾಡ್ತಾ ಇದ್ದೆ, ಆದರೆ ಗಾಲಾದ್ದಲ್ಲ. ಸೊ ಇದೇ ಥರ ಮಾಪ್ ಬಕೆಟ್ ಯೂಸ್ ಮಾಡತ್ತಿದ್ದಲ್ಲ, ಹಾಗಾಗಿ ಚಲೋ ಬರ್ತೈತೆ ಅಂಥೇಳಿ ಗಾಲ ಒಳಗೆ ತೊಗೊಂಡು, ಚಲೋ ಕಂಪ್ನಿದಾಗ ಇರಲಿ ಅಂಥೇಳಿ. ಇದೆಲ್ಲ ಗೂಡಿಸ್ಕೊಂಡು ಒರೆಸ್ಕೊಂಡು ಇನ್ನು ನಾನು ಕಿಚನ್ಗೆ ಹೋಗಬೇಕು. ಆಲ್ರೆಡಿ ಕಿಚನ್ ಒಳಗೆ ನಾನು ಹಿಂದಿನ ನೈಟ್ ಎಲ್ಲ ನಾನು ಕ್ಲೀನ್ ಮಾಡಿ ಇಟ್ಟಿರ್ತೇನೆ, ಬಟ್ ನಾಷ್ಟ ಆದಮೇಲೆ ಸುಮ್ಮನೆ ಲೈಟಾಗಿ ಒಂಚೂರು ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೇನೆ, ಅಷ್ಟೊಂದೇನು ಕೆಲಸ ಇರೋದಿಲ್ಲ. ನೈಟ್ ಟೈಮೆಲ್ಲ ನಾನು ಕ್ಲೀನ್ ಮಾಡ್ಕೊಂಡು ಇಟ್ಟಿರ್ತೇನಲ್ಲ ಕಿಚನ್ ಕ್ಲೀನಿಂಗು. ಹೆಚ್ಚಾಗಿ ನಾನು ಈ ಥರ ಕೆಲಸ ಮಾಡಬೇಕಾದ್ರೆ ಸಾಂಗ್ಸ್ ಹಾಕ್ಕೊಂಡು ಕೆಲಸ ಮಾಡ್ತಿರ್ತೇನೆ, ಈ ಥರ ಬೋರ್ ಅನಿಸೋದಿಲ್ಲ, ಒಬ್ಬಳೇ ಇರ್ತೇನಲ್ಲ. ಈ ಸಾಂಗ್ಸ್ ಕೇಳ್ಕೊಂಡು ಕೆಲಸ ಮಾಡಿದರೆ ಪಟ ಪಟ ಕೆಲಸನೂ ಆಗ್ತವೆ,
ಎಷ್ಟೇ ಕೆಲಸ ಮಾಡಿದ್ರೂ ಒಂಥರ ಟೈರ್ಡು ಅನಿಸೋದಿಲ್ಲ. ಹಾಗಾಗಿ ನನಗೆ ಯಾವುದಾದ್ರೂ ಫೇವ್ರೇಟ್ ಸಾಂಗ್ಸ್ ಇರ್ತಾವಲ್ಲ ಅದನ್ನು ಹಾಕ್ಕೊಂಡು ಕೆಲಸ ಮಾಡ್ತಿರ್ತೇನೆ. ಜಸ್ಟ್ ಮಾರ್ನಿಂಗ್ ಕೆಲಸ ಎಲ್ಲ ಮುಗೀತು, ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಸ್ನಾನ ಎಲ್ಲ ಆಯಿತು, ಒಂಥರ ಫ್ರೆಶ್ ಅನ್ಸತ್ತೆ. ನಾನು ಡೈಲಿ ಯೂಸ್ ಮಾಡೋದು ರೆಗ್ಯುಲರಾಗಿ ಲೋಟಸ್ದು ಫೇಸ್ ಕ್ರೀಮು. ತುಂಬ ಜನ ಕೇಳ್ತಾ ಇರ್ತೀರಿ, ಭಾಳ ಕ್ರೀಮ್ ನಾನು ಯೂಸ್ ಮಾಡಿ ನೋಡಿದ್ದೀನಿ, ಬಟ್ ಯಾಕೋ ನನಗೆ ಅಷ್ಟು ಕಂಫರ್ಟೇಬಲ್ ಅನಿಸ್ಲಿಲ್ಲ. ಯೂಸ್ ಮಾಡಿದಾಗ ಒಂದೊಂದು ಸಾರಿ ಏನಾಗೋದು, ನಾನು ಅಪ್ಲೈ ಮಾಡಿಕೊಂಡಾಗ ತುಂಬ ಆಯ್ಲಿ ಆಯ್ಲಿ ಅನಿಸೋದು, ಇಲ್ಲ ಅಂದರೆ ಒಂಥರ ಡ್ರೈ ಅನಿಸೋದು. ಮಾರ್ನಿಂಗ್ ಕೆಲಸ ಎಲ್ಲ ಮಾಡಿ ಜಸ್ಟ್ ಸ್ನಾನ ಎಲ್ಲ ಆಯಿತು, ತಲೆ ಸ್ನಾನ ಮಾಡಿದೆ. ನಾನು ಮೊನ್ನೆ ಮೆಹಂದಿಯಲ್ಲಿ ಹಚ್ಕೊಂಡಿದ್ದು ನಿಮಗೆ ವ್ಲಾಗಲ್ಲಿ ತೋರಿಸಿದ್ದೆ. ಅದಾದಮೇಲೆ ನಾನು ಜಸ್ಟ್ ಹೇರ್ಸ್ ವಾಶ್ ಮಾಡ್ಕೊಂಡಿದ್ದೆ, ಬಟ್ ಶ್ಯಾಂಪು ಹಾಕಿರಲಿಲ್ಲ. ಡೈರೆಕ್ಟಾಗಿ ನಾವು ಶ್ಯಾಂಪು ಹಾಕಿದ್ರೆ ಕಲರ್ ಎಲ್ಲ ಹೋಗ್ಬಿಡ್ತೈತಿ, ಹಂಗಾಗಿ ಅವತ್ತು ಜಸ್ಟ್ ನನ್ನ ತಲೆ ಎಲ್ಲ ಮೆಹಂದಿ ಎಲ್ಲ ವಾಶ್ ಮಾಡ್ಕೊಂಡಿದ್ದೆ. ನೆನ್ನೆ ನಾನು ಆಯಿಲ್ ಹಚ್ಕೊಂಡಿದ್ದೆ ತಲೆಗೆ, ಇವತ್ತು ತಲೆ ಸ್ನಾನ ಆಯ್ತು ನೋಡ್ರಿ. ಫುಲ್ ಸೆಕೆ ಇದೆ, ಭಾಳ ಅಂದ್ರೆ ಭಾಳ ಹೊರಗಡೆ ಹೋಗೋಕ್ಕಾಗೋದಿಲ್ಲ ಅಷ್ಟು ಬಿಸಿಲು. ಒಂದು ವಾರದ ಹಿಂದೆ ಅಂತೂ ಫುಲ್ಲು ಮಳೆ ಇತ್ತು, 15 ಡೇಸು, ಈಗಂತೂ ಫುಲ್ ಬಿಸಿಲು, ಸೆಕೆ ಸೆಕೆ ಫುಲ್ಲು. ಹಾಗೆ 2 ಮಂತ್ಸ್ ಬ್ಯಾಕ್ ನಾನು ಶಾಪಿಂಗ್ ವ್ಲಾಗಲ್ಲಿ ತೋರಿಸಿದ್ನಿ ಆಯಿಲ್ ಕಂಟೈನರ್ ತೊಗೊಂಡು ಬಂದೇನೆ ಅಂಥೇಳಿ. ಆವಾಗಿಂದ ತುಂಬ ಜನ ಕೇಳ್ತಾ ಇದ್ರು ನೀವು ಯೂಸ್ ಮಾಡ್ತಾ ಇದ್ದೀರಾ, ಹೇಗೆ ಬಂದಿದೆ ಅಂಥೇಳಿ. ನಾನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದೀನಿ ಆವಾಗಿಂದ, ಚಲೋ ಬಂದೈತಿ, ಒಂಚೂರು ಆಯಿಲ್ ಲೀಕೇಜ್ ಏನೂ ಇಲ್ಲ. ಬಟ್ ಆವಾಗವಾಗ ಇದನ್ನು ಒರೆಸ್ತಾ ಇರಬೇಕು, ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಜಿಡ್ ಜಿಡ್ ಕೂತ್ಕೊಳ್ತೈತಿ. ಅದನ್ನು ಬಿಟ್ಟು ಲೀಕೇಜ್ ಪ್ರಾಬ್ಲಮ್ ಏನಿಲ್ಲ. ಹಾಗೆ ಮಾರ್ನಿಂಗ್ ನಾನು ಇಡ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹಿಟ್ಟು ಹುಳಿ ಬಂದಿಲ್ಲದೆ ಇದ್ದಿದ್ದಕ್ಕೆ ಹಾಗೆ ಇಟ್ಟಿದ್ದೆ. ಈಗ ಪರವಾಗಿಲ್ಲ, ಹುಳಿ ಬಂದತ್ತಿ, ಮಾಡಿದ್ರೂ ವೇಸ್ಟ್ ಅಂದ್ಕೊಂಡು ನಾನು ಮಾಡಲಿಲ್ಲ. ಯಾಕಂದ್ರೆ ಫುಲ್ ಗಟ್ಟಿ ಕಲ್ ಥರ ಆಗಿಬಿಡ್ತಾವೆ, ಮತ್ತು ಶ್ರೇಯಸ್ ಸ್ಕೂಲ್ಗೂ ತೊಗೊಂಡು ಹೋಗ್ತಾನೋ, ಅಲ್ಲಿ ತಿನ್ನೋಕ್ಕೂ ಸರಿ ಹೋಗೋದಿಲ್ಲ ಅಂತೇಳಿ ಬೆಳಗ್ಗೆ ಇಡ್ಲಿ ಮಾಡಿರಲಿಲ್ಲ. ಬೇಳೆ ಕುದಿಸಿದ್ದೆ, ಬಟ್ ಅದು ಹಿಟ್ಟು ಉಕ್ಕು ಬಂದಿರಲಿಲ್ಲ, ಹುಳಿ ಬಂದಿರಲಿಲ್ಲ, ಹಾಗಾಗಿ ಕ್ಯಾನ್ಸಲ್ ಆಯ್ತು ಬೆಳಿಗ್ಗೆ. ಈಗ ಅದನ್ನೇ ಇಡ್ಲಿ ಮಾಡ್ಕೊಂಡು ತಿನ್ನಬೇಕು. ನಾನು ಒಬ್ಬಳೇ ಇರೋದ್ರಿಂದ, ನಮ್ಮ ಮನೆಯವರು ದಿಲ್ಲಿಗೆ ಹೋಗಿದ್ದಾರೆ, ಅವ್ರಿಗೆ ಟ್ರೈನಿಂಗ್ ಐತಿ, ಹಾಗಾಗಿ ಒಬ್ಬಳೇ ಇರೋದ್ರಿಂದ ಈಗ ಏನು ಮಾಡಿದ್ರೂ ತೊಂದರೆ ಇಲ್ಲ. ಅವ್ರಿಗೆ ಚಪಾತಿ ರೊಟ್ಟಿ ಆ ಥರ ಬೇಕೇ ಬೇಕು, ಮಧ್ಯಾಹ್ನ ದೋಸೆ ಇಡ್ಲಿ ಆ ಥರ ಎಲ್ಲ ತಿನ್ನೋದಿಲ್ಲ. ನಾನು ಒಬ್ಬಳೇ ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಬೆಳಿಗ್ಗೆ ಬೇಳೆ ಕುದಿಸಿಟ್ಟಿದ್ದೆ, ಈಗ ಜಸ್ಟ್ ಒಗ್ಗರಣೆ ಹಾಕೋಬೇಕು ಬೇಳೆ, ಮತ್ತು ಇಡ್ಲಿ ಇಡಬೇಕು ಅಷ್ಟೇ ಕೆಲಸ. ಫುಲ್ ಕೆಲಸ ಎಲ್ಲ ಮುಗೀತು, ಹಾಗೆ ಅವರು ಇರಲಿಲ್ವಲ್ಲ, ಹಾಗಾಗಿ ಕ್ಲೀನಿಂಗ್ ಕೆಲಸ ಏನೈತೆ ಎಲ್ಲ ಮಾಡ್ಕೊಂಬಿಟ್ಟೆ ನಾನು. ಎಕ್ಸ್ಟ್ರಾ ಮೇಲ್ಗಡೆ ಫ್ಲೋರ್ದೆಲ್ಲ ಡೈಲಿ ಅಂತೂ ನನಗೆ ಒರ್ಸೋಕ್ಕಾಗೋದಿಲ್ಲ, ಒಂದೆರಡು 3 ದಿವ್ಸಕ್ಕೊಂದ್ಸರಿ ಅಷ್ಟೇ ಒರೆಸಿರ್ತೇನೆ. ಈಗ ಹಸಿವು ಫುಲ್ ಆಗೈತಿ, ಕೆಲಸ ಜಾಸ್ತಿ ಆಯ್ತಲ್ಲ, ಫುಲ್ ಹಸಿವಾಗೈತಿ, ಇನ್ನು ಊಟ ಮಾಡ್ಬೇಕು ನಾನು. ಸೊ ಸ್ನೇಹಿತರೆ, ಈಗ ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿ ಇಡ್ಲಿ ರೆಡಿ ಆದವು ನೋಡ್ರಿ. ಮನೆಯಲ್ಲಿ ಎಲ್ರಿಗೂ ಅಕ್ಕಿ ಇಡ್ಲಿ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಬಟ್ ನನಗೆ ಭಾಳ ಇಷ್ಟ ಅಕ್ಕಿ ಇಡ್ಲಿ. ಎಲ್ಲರೂ ರವೆ ಇಡ್ಲಿ ಇಷ್ಟಪಡ್ತಾರೋ ಮನೆಯೊಳಗೆ ನೋಡ್ರಿ. ಇಡ್ಲಿ ಸಾಂಬಾರು ರೆಡಿ ಐತಿ, ಚಟ್ನಿ ಮಾಡ್ಕೊಳೋಕ್ಕಾಗಲಿಲ್ಲ, ಒಬ್ಬಳೇ ಎಲ್ಲ ಅಂದ್ಕೊಂಡು ನಾನು ಬರೀ ಸಾಂಬಾರು ಅಷ್ಟೇ ಮಾಡಿಕೊಂಡೆ. ಫುಲ್ ಹಸಿವಾಗೈತಿ, ಈಗ ಊಟ ಮಾಡಬೇಕು. ಸಂಜೆ ಚಿಂಟು ಬಂದಮೇಲೆ ಫಸ್ಟ್ ಒಂದು ಶೂಸ್ ತರೋಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೆ ನಾನು. ಸಂಜೆ 6 ಗಂಟೆ ಆಗಿತ್ತು, ಹಸ್ಬೆಂಡ್ ಕೂಡ ಅದೇ ನಾನು ಆಲ್ರೆಡಿ ಹೇಳಿದ್ದೆ, ಅವರು ಡೆಲ್ಲಿಗೆ ಹೋಗಿದ್ದಾರೆ ಟ್ರೈನಿಂಗ್ ಅಂಥೇಳಿ. ಹಾಗಾಗಿ ನಾನು, ಚಿಂಟು ಮತ್ತು ಅವನ ಫ್ರೆಂಡು ಹೃದಯ್ ಅಂಥೇಳಿ, ಹಾಗೆ ನನ್ನ ಫ್ರೆಂಡು ಅವರಮ್ಮ ಇಲ್ಲೇ ಇದ್ದಾರೆ, ಅವರು ಕೂಡ ನೈನಾ ಅಂಥೇಳಿ, ಎಲ್ಲರೂ ಜೊತೇಲಿ ಬಂದಿದ್ವಿ. ಯಾಕಂದರೆ ಅವನದು ಇನ್ನೂ ಯೂನಿಫಾರ್ಮ್ ಕೊಟ್ಟಿಲ್ಲ ಚಿಂಟುಂದು, ಸ್ಕೂಲೆಲ್ಲ ಯೂನಿಫಾರ್ಮ್ ಕೊಡೋದ್ರಿಂದ ಈಗ ಜಸ್ಟ್ ಶೂಸ್ ಅಷ್ಟೇ ತೊಗೊಳಕ್ಕೆ ಬಂದಿದ್ವಿ. ಅವನು ಯು ಕೆ ಜಿಗೆ ಯೂಸ್ ಮಾಡಿದ್ದೆಲ್ಲ ಫುಲ್ ಚಿಕ್ಕದಾಗತ್ತವು, ಸಾರಿ ಎಲ್ ಕೆ ಜಿಗೆ, ಯು ಕೆ ಜಿಗಂತೂ ಅವ್ನು ಸ್ಕೂಲ್ಗೆ ಹೋಗಿಲ್ಲ, ಆನ್ಲೈನ್ ಕ್ಲಾಸ್ ಇತ್ತು. ನೋಡಿ ನೈನಾ ಅವ್ರು ಇಲ್ಲೇ ಇದ್ದಾರೆ, ಅವರು ಕೂಡ ಅವರು ಆಲ್ರೆಡಿ ಶೂಸ್ ಎಲ್ಲ ತಂದಿದ್ರು, ಸೊ ನನ್ನ ಜೊತೆ ಹಾಗೆ ಬಂದಿದ್ರು, ಅವ್ರ ಮನೆ ಕೂಡ ನಮ್ಮ ಮನೆ ಹತ್ರನೇ ಇರೋದ್ರಿಂದ. ನಿನ್ಗೇನ್ ಪನಿಷ್ಮೆಂಟ್ ಕೊಟ್ರು, ನೀನೇನ್ ಮಾಡಿದ್ದೆ? ಹಾಗೆ ಶೂಸ್ ಎಲ್ಲ ತಗೊಂಡಿದ್ದಾಯಿತು ಚಿಂಟುಗೆ. ಅವನು ಲೂಸ್ ಇದ್ರೂ ಸರಿಯಾಗಿ ಹೇಳ್ತಾ ಇರಲಿಲ್ಲ, ಟೈಟ್ ಇದ್ರೂ ಸರಿಯಾಗಿ ಹೇಳ್ತಾ ಇರಲಿಲ್ಲ, ಹಾಗಾಗಿ ಯಾವ್ದು ತಗೋಬೇಕನ್ನೋ ಕನ್ಫ್ಯೂಸಲ್ಲಿ ತುಂಬ ಟೈಮ್ ಹಿಡಿತು.
ಲೂಸ್ ಇದ್ರೂ ಕರೆಕ್ಟಾಗಿ ಬರ್ತಾಯಿದೆ ಅಂತ ಇದ್ದ, ಟೈಟಾಗಿರೋ ಶೂಸ್ ಹಾಕಿದ್ರೂ ಕರೆಕ್ಟಾಗಿ ಅಂತ ಇದ್ದ. ಸೊ ನೋಡ್ಕೊಂಡು ತೊಗೊಂಡಿದ್ದೀವಿ, ಸ್ವಲ್ಪ ಟೈಮ್ ಆಯಿತು ನೋಡಿ. ಈಗ ನಾವು ಆಟೋಗೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಐ ಹೋಪ್ ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಅನಿಸಿದ್ರು ಕೂಡ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಥ್ಯಾಂಕ್ ಯು, ಬಾಯ್ ಬಾಯ್.